ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಅತಿಯಾಗಿ ಮೂಗಿನಲ್ಲಿ ಸೋರ್ತಾನೇ ಇರುತ್ತೆ, ಸಿಂಬಳ ಬರ್ತಾನೆ ಇರ್ತದೆ, ಮೂಗಿನಲ್ಲಿ ನಿಲ್ಲದೇ ಇಲ್ಲ, ಮತ್ತು ಗಂಟ್ಲಿನಲ್ಲಿ ಕೆರ್ತಾ ಇರುತ್ತೆ, ಕಡಿಮೆನೇ ಆಗೋದಿಲ್ಲ. ಎಲ್ಲ ಔಷಧಿಗಳನ್ನು ತಗೊಂಡು ಸಾಕಾಗಿರ್ತದೆ. ಸೊ ಏನು ಮಾಡಬೇಕು ಅಂತ ದಿಕ್ಕೆ ತೋಚ್ತಾ ಇಲ್ಲ ಅಂತಕ್ಕಂಥ ಸ್ನೇಹಿತರು ಈ ಒಂದು ಅದ್ಭುತವಾದ ಮನೆಮದ್ದಿನ ಬಗ್ಗೆ ನಾನೊಂದು ಸಮಗ್ರವಾದ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ದಯಮಾಡಿ ಇದನ್ನು ನೋಟ್ ಮಾಡ್ಕೊಳ್ಳಿ ಮತ್ತು ಫಾಲೋಅಪ್ ಮಾಡಿ. ಇದರಿಂದ 100ಕ್ಕೆ 100% ಹೊರಗಡೆ ಬರ್ಬೋದು ಸ್ನೇಹಿತರೆ. ನೀವು ಮಾಡಬೇಕಾಗಿರೋದಿಷ್ಟೇ, ತುಂಬೆ ರಸ, ಅರಿಶಿಣದ ಕೊಂಬು, ಮತ್ತು ಒಂದು ಕಾಟನ್ ಬಟ್ಟೆ. ಸ್ನೇಹಿತರೆ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹೊಸಬರು ಯಾರಿದ್ದೀರಾ ಸ್ನೇಹಿತರು? ಏನಕ್ಕೆ ಅಂದರೆ ಅತಿ ಸುಲಭವಾಗಿ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಮತ್ತು ಖರ್ಚಿಲ್ಲದೆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ಮತ್ತು ಯಾವುದೇ ಹುಡುಕಾಟವಿಲ್ಲದೆ. ಯಾಕೆ ಅಂತಂದರೆ ಪ್ರತಿಯೊಂದು ವಿಡಿಯೋಗಳಲ್ಲಿ ನಿಮಗೆ ಪರಿಚಯ ಇಲ್ಲದೇ ಇರತಕ್ಕಂಥ ಗಿಡಮೂಲಿಕೆಗಳನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಮತ್ತು ವಿಡಿಯೋಗಳಲ್ಲೂ ತೋರಿಸಿದ್ದೀನಿ, ಫೋಟೋಗಳಲ್ಲೂ ತೋರಿಸ್ತೀನಿ ಸ್ನೇಹಿತರೆ. ಸೊ ಆದ್ದರಿಂದ ತುಂಬ ಸರಳವಾದ ಮಾಹಿತಿಯನ್ನು ಕೊಡ್ತಕ್ಕಂಥ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಸ್ನೇಹಿತರೆ, ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ, ರೈಲ್ವೆ ಸ್ಟೇಷನ್ ಹತ್ರ, ಬಸವನಹಳ್ಳಿ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಅವರಿಗೆ ಔಷಧಿಯನ್ನು ಕೊಡಲಾಗುತ್ತದೆ. ಮತ್ತು ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಎಣ್ಣೆಗಳನ್ನು ಕೂಡ ನಾವು ಹಾಕ್ತಾಯಿದ್ದೀವಿ ಸ್ನೇಹಿತರೆ. ದಯಮಾಡಿ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಇವತ್ತು ನಿಲ್ಲದ ನೆಗಡಿ ಮತ್ತು ನಿಲ್ಲದ ಗಂಟಲು ಕೆರೆತ, ಏನು ಗಂಟಲಿನಲ್ಲಿ ಹಿಚ್ಚಿಂಗ್ ಆಗ್ತಾಯಿದೆ, ಮತ್ತು ಗಂಟಲು ಯಾವಾಗಲೂ ಒಂದು ಸರಿ ಕೆರೆತ ಬರ್ತಾಯಿದೆ, ನೆಗಡಿ ನಿಲ್ತಾ ಇಲ್ಲ, ಕೆಮ್ಮು ನಿಲ್ತಾ ಇಲ್ಲ ಅಂತಕ್ಕಂಥ ಸ್ನೇಹಿತರು ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ. ಯಾವುದೇ ಕಾರಣಕ್ಕೂ ಹೋಗೋದೇ ಇಲ್ಲ ಅನ್ನೋ ಮಾತೇ ಇಲ್ಲ. 100%, 100ಕ್ಕೆ 100% ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ತುಂಬೆಯ ರಸವನ್ನು ತೆಗೆದುಕೊಳ್ಳಿ. ಆ ಒಂದು ತುಂಬೆಯ ಗಿಡದ ಎಲೆಗಳನ್ನು ಕಿತ್ಕೊಬಂದು ಅದನ್ನು ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದಿಟ್ಕೊಳ್ಳಿ. ಮತ್ತು ಅರಿಶಿಣದ ಕೊಂಬನ್ನು ಪುಡಿ ಮಾಡಿಟ್ಕೊಂಡು ಆ ತುಂಬೆ ರಸದ ಒಳಗಡೆ ಬೆರೆಸಿ ಆ ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ಕಾಟನ್ ಬಟ್ಟೆಯನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿಕೊಂಡು ಆ ಕಾಟನ್ ಬಟ್ಟೆಯನ್ನು ಅದರೊಳಗಡೆ ಹದ್ದಬೇಕು. ಅದರೊಳಗಡೆ ಹದ್ದಿ ಅದನ್ನು ಒಣಗಲಿಕ್ಕೆ ಬಿಡಿ. ಒಣಗಲಿಕ್ಕೆ ಬಿಟ್ಟ ಮೇಲೆ ಇದನ್ನು ನೀಟಾಗಿ ಸುತ್ತಿ, ನಾವು ಒಂದು ಬತ್ತಿಯನ್ನು ಸುತ್ತುತ್ತೀವಲ್ಲ, ದೀಪಕ್ಕೆ ಬತ್ತಿಯನ್ನು ಸುತ್ತುತ್ತೀವಲ್ಲ, ಒಣಗಿದ ಮೇಲೆ, ಈ ಬಟ್ಟೆ ಚೆನ್ನಾಗಿ ಒಣಗಿದ ಮೇಲೆ ಆ ಥರ ಸುತ್ತಿ ಗಾಜಿನ ಸೀಸೆ ಒಳಗಡೆ ಹಾಕಿಟ್ಕೊಂಡ್ರೆ ಇದು ಸಾಮಾನ್ಯ ಒಂದು 6 ತಿಂಗಳು ಬಳಸ್ಬೋದು ಸ್ನೇಹಿತರೆ. ಸಮಸ್ಯೆ ಬಂದಾಗ ಹುಡುಕ್ಲಿಕ್ಕೆ ಹೋಗ್ಬೇಡಿ, ಇದನ್ನು ಮಾಡಿ ಇಟ್ಕೊಂಡ್ರೆ ಪ್ರತಿಯೊಬ್ಬರು ಇದನ್ನು ಬಳಸ್ಬೋದು. ನಿಲ್ಲದ ನೆಗಡಿ ಮತ್ತು ಗಂಟಲು ಕೆರೆತ ಇರ್ತಕ್ಕಂಥವ್ರಿಗೆ, ಯಾವುದೇ ವಾತಾವರಣದಲ್ಲಿ ಬರ್ತಕ್ಕಂಥ, ಬೇಸಿಗೆ ಇರ್ಬೋದು, ಮಳೆಗಾಲ, ಚಳಿಗಾಲದಲ್ಲಿ ಬರ್ತಕ್ಕಂಥ ಬ್ಯಾಕ್ಟೀರಿಯಾಗಳಿಂದ ಬರ್ತಕ್ಕಂಥ, ಗಾಳಿಯ ಕಲುಷಿತ ವಾತಾವರಣದಿಂದ ಬರ್ತಕ್ಕಂಥ, ಮತ್ತು ಸರಿಯಾದ ನೀರನ್ನು ಸೇವಿಸಿಲ್ಲ, ಕಲುಷಿತವಾದ ನೀರನ್ನು ಸೇವಿಸಿದ್ದೀವಿ, ಮತ್ತು ಯಾವುದೇ ಬೇಡದಿರ್ತಕ್ಕಂಥ ಪದಾರ್ಥವನ್ನು ತಿಂದು ಬಂದಿರತಕ್ಕಂಥ ಈ ಒಂದು ಸಮಸ್ಯೆಗೆ ಇದೊಂದು ಅದ್ಭುತವಾದ ಮನೆಮದ್ದು. ಏನು ಮಾಡ್ತೀರಾ ಅಂತಂದರೆ, ಆ ಮಾಡಿ ಇಟ್ಟಿರ್ತಕ್ಕಂಥ ಬತ್ತಿಯನ್ನು ಬೆಂಕಿಯಿಂದ ಹಚ್ಚಿ ಸುಡಬೇಕಂತಂದರೆ ಅದು ಆರಿದ ತಕ್ಷಣ, ಆ ಬೆಂಕಿ ಆರಿದ ತಕ್ಷಣ ಏನಾಗುತ್ತೆ, ಅದರಲ್ಲಿ ಹೊಗೆ ಬರುತ್ತೆ. ಆ ಹೊಗೆಯನ್ನು ಮೂಗಿನಿಂದ ಎಳೆದು ಬಾಯಿಂದ ಬಿಡಿ ಸ್ನೇಹಿತರೆ, ಮತ್ತು ಬಾಯಿಂದ ಎಳೆದು ಮೂಗಿನಿಂದ ಬಿಡಿ. ಈ ಥರ ಒಂದು ಬತ್ತಿ ಖಾಲಿಯಾಗುವವರೆಗೆ, ಒಂದು ಬತ್ತಿ ಒಂದು 4 ಇಂಚ್ ಇರುತ್ತೆ, ಒಂದು ಬತ್ತಿ ಖಾಲಿಯಾಗುವವರೆಗೆ ಈ ಒಂದು ವಿಧಾನವನ್ನು ನೀವು ಮಾಡಿದ್ದೆ ಆದರೆ ಸಂಪೂರ್ಣವಾಗಿ ಒಂದು 2-3 ದಿವಸಗಳಲ್ಲಿ ಸಂಪೂರ್ಣವಾಗಿ ಒಂದು ಚೂರು ನೆಗಡಿ ಕೆಮ್ಮು ಇಲ್ಲದೇ ಇರೋ ರೀತಿಯಲ್ಲಿ ವಾಸಿ ಆಗ್ತದೆ. ದಯಮಾಡಿ ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ, ಮತ್ತು ನಿಮ್ಮ ಸ್ನೇಹಿತರು ಕೂಡ ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಶ್ರೀ ಶಿವಾನಂದಾಶ್ರಮ, ನೆಲಮಂಗಲ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ. ಇಲ್ಲಿ ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ದೂರದೃಷ್ಟಿ ದೋಷ ಮತ್ತು ಹತ್ತಿರ ದೃಷ್ಟಿ ದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ತೋಟದ ಗುಡ್ದಳ್ಳಿನಲ್ಲಿ ಮತ್ತು ಶ್ರೀ ಶಿವಾನಂದ ಆಶ್ರಮದಲ್ಲಿ, ಮತ್ತು ಇನ್ನೊಂದು ಸ್ಥಳ ಅಂತ ಅಂದರೆ ಶ್ರೀ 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 ಶನೇಶ್ವರ ಸ್ವಾಮಿ ಸನ್ನಿಧಾನ, ದೊಂಬರಟ್ಟಿ, ಕುಣಿಗಲ್ ಹೈವೇನಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಬಂದು ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ. ಸ್ನೇಹಿತರೆ, ಯಾರು ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಇನ್ನು ಮುಂದೆ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಲಿ ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.